Powerful people comes from powerful places. Here is a man who comes from that powerful place. ಈ ಸರ್ಕಾರ ನಮ್ಮ KSRTC ಬಸ್ಸಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡಿದೆ. ಅದೇನು ಪರವಾಗಿಲ್ಲ, ಅದೇ ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡವ್ರಿಗೆ ಟಿಕೆಟ್ ಮೇಲೆ ಏನಿದೆ ದುಡ್ಡು ಅದಕ್ಕಿಂತ ಜಾಸ್ತಿ ಕಲೆಕ್ಟ್ ಮಾಡ್ತವ್ರೆ. ಒಂಥರ ಸ್ಕ್ಯಾಮ್ ರೀತಿ ನಡೀತಾ ಇದೆ. ಸಿಂಗಲ್ ಚಾರ್ಜರ್ಲೇ ಬಂದ್ಬಿಡ್ಬೋದಾ ಬೆಂಗಳೂರಿಂದ ಇಲ್ಲಿಗೆ? ಎಷ್ಟು ಕಿಲೋಮೀಟರ್ ಕೊಡುತ್ತೆ ರೇಂಜು? ಅದೃಷ್ಟಕ್ಕೆ ಲತ್ತೆ ಹೊಡೆದ್ಬಿಟ್ರೆ ಸ್ವರ್ಗಕ್ಕೆ ಹೋದ್ರೂ ನರ್ಕ ಅಂತೆ. ಹಾಗೆ ಆಯಿತು ನನ್ನ ಪರಿಸ್ಥಿತಿ. 320 ರೂಪಾಯಿ ಕೊಟ್ಬಿಟ್ಟು AC ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಅಂದ್ಬಿಟ್ಟು ಟಿಕೆಟ್ ತೊಗೊಂಡ್ರೆ ಇಡೀ ಬಸ್ ತುಂಬ AC ವೆಂಟಿಲೇಷನ್ ಇದೆ. ಆದರೆ ನನ್ನ ತಲೆ ಮೇಲೆ ಮಾತ್ರ AC ವೆಂಟಿಲೇಷನ್ ಇಲ್ಲ. ನೋಡಿ ನನ್ನ ಹಣೆ ಬರ ಹೆಂಗಿದೆ ಅಂತ. ಜಿರ್ಲೆ ಓಡಿಸೋಕ್ಕೆ ಇಲಿ ಓಡಿಸೋಕ್ಕೆ ಒಂದು ಮಿಷಿನಲ್ಲಿ ಸೌಂಡ್ ಬರುತ್ತೆ ನೋಡಿ, ಕುಯ್ ಅಂತ. ಈ ಎಲೆಕ್ಟ್ರಿಕಲ್ ಬಸ್ಸಲ್ಲಿ ಹಿಂದೆ ಕುತ್ಕೊಂಡ್ಬಿಟ್ರೆ ಅದೇ ಸೌಂಡ್ ಬರುತ್ತೆ. ಕೇಳಿ ಇವಾಗ ಹೆಂಗೆ ಬರುತ್ತೆ ಅಂತ. ನಮ್ಮ KSRTC ನಮ್ಮ ಹೆಮ್ಮೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಾರ್ವಿ. ನಮ್ಮ ದೇಶದಲ್ಲಿ ಅತ್ಯುತ್ತಮ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯಾವುದು ಅಂದರೆ ಅದು ನಮ್ಮ KSRTC. ಪ್ರೈವೇಟ್ ಬಸ್ಗಳಿಗೂ ಟಾಂಗ್ ಕೊಡೋ ರೀತಿ ನಮ್ಮ KSRTC ಅವರು ಹೊಸ ಬಸ್ ಮಾಡೆಲ್ಗಳನ್ನ EV ಬಸ್ಗಳನ್ನ ರೋಡ್ ಇಳಿಸ್ತಾನೆ ಇರ್ತಾರೆ. ಸೊ ನೀವು ನಮ್ಮ ಮುಂದೆ ನೋಡ್ತಾ ಇದ್ರಾ, ಇದು ಪವರ್ ಪ್ಲಸ್ ಬಸ್ ಅಂತ ಎಲೆಕ್ಟ್ರಿಕಲ್ ಬಸ್. ಇದು ಅದು ಇಂಟರ್ಸಿಟಿ ಬಸ್ಸು, ಸಿಟಿ ಬಸ್ ಅಲ್ಲ, ಇಂಟರ್ಸಿಟಿ ಬಸ್ಸು. ಈ ಎಲೆಕ್ಟ್ರಿಕಲ್ ಬಸ್ಸು ಬೆಂಗಳೂರಿಂದ ಮಡಿಕೇರಿಗೆ ಹೋಗ್ತಾ ಇದೆ. ಸದ್ಯಕ್ಕೆ ನಾನು ಮೈಸೂರಿಂದ ಈ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇದ್ದೀನಿ. ಸೊ ಬಸ್ನ ಇಂಟೀರಿಯರು ಎಕ್ಸ್ಟೀರಿಯರ್ ಎಲ್ಲ ಹೆಂಗಿದೆ ಅಂತ ನೋಡೋಣ. ಹಾಗೆ ಪವರ್ಫುಲ್ ಆಗಿ ಒಂದು ಜರ್ನಿ ಮಾಡೋಣ ಈ ಪವರ್ ಪ್ಲಸ್ ಬಸ್ಸಲ್ಲಿ. ನಮ್ಮ ಜರ್ನಿ ಶುರು ಆಗಿಂತ ಮುಂಚೆ ಬಸ್ ಹೆಂಗೆ ಹೊರಗಡೆಯಿಂದ ಕಾಣಿಸುತ್ತೆ ಅಂತ ನೋಡೋಣ. ನೋಡಿ EV ಪವರ್ ಪ್ಲಸ್ ಬಸ್ ಅಂತ. ಸದ್ಯಕ್ಕೆ ನಾನು EV ಬಸ್ಸಲ್ಲಿ ಲೈಫಲ್ಲೇ ಫಸ್ಟ್ ಟೈಮ್ ಜರ್ನಿ ಮಾಡ್ತಾ ಇರೋದು. ಈ ಬಸ್ನ ಮ್ಯಾನುಫ್ಯಾಕ್ಚರ್ ಮಾಡಿರೋದು ಓ ಎಲೆಕ್ಟ್ರಾ ಅನ್ನೋ ಕಂಪ್ನಿಯಿಂದ. ನೋಡಿ ಬ್ಯಾಕ್ ಸೈಡಿಂದ ಬಸ್ ಹೆಂಗೆ ಕಾಣಿಸುತ್ತೆ ಅಂತ. ಸೊ ಡಿಜಿಟಲ್ ನೇಮ್ ಬೋರ್ಡ್ ಇದೆ, ಜೊತೆಗೆ ನಮ್ಮ KSRTC ಸಿಂಬಲ್ ಇದೆ, ಬ್ಯಾಕ್ ಕ್ಯಾಮ್ರಾ ಇದೆ, ಹಾಗೆ ಬಸ್ ಕಂಪ್ನಿಯ ಬ್ರ್ಯಾಂಡಿಂಗ್ ಎಲ್ಲ ಇದೆ. ಬಸ್ನ ರೈಟ್ ಸೈಡಲ್ಲಿ ಕನ್ನಡದಲ್ಲಿ ಲೋಗೋ ಇತ್ತು, ಲೆಫ್ಟ್ ಸೈಡಲ್ಲಿ ಇಂಗ್ಲೀಷಲ್ಲಿ ಲೋಗೋ ಇದೆ. ನೋಡಿ KSRTC ಅಂತಿದೆ, ಅದ್ರ ಜೊತೆಗೆ ಪವರ್ ಪ್ಲಸ್ ಅಂತಿದೆ, ಎಕ್ಸ್ಪೀರಿಯನ್ಸ್ ಅಂತ ಇದೆ, ಜೊತೆಗೆ ಡುವಲ್ ಬ್ಯಾಟ್ರಿ ಸೆಟಪ್ ಇದೆ ಇದರಲ್ಲಿ. ಸೊ ಅಲ್ಲಿ ನೋಡ್ತಾ ಇದ್ರಲ್ಲ, ಡುವಲ್ ಬ್ಯಾಟ್ರಿ ಬ್ಯಾಂಕು. ಸೊ ಇದನ್ನು ಚಾರ್ಜ್ ಮಾಡೋಕ್ಕೆ 0 to 100 ಬರೀ 2 hours ಚಾರ್ಜ್ ಆಗುತ್ತೆ. AC ಬಸ್ ಆಗಿರೋದ್ರಿಂದ ವಿಂಡೋ ಏನು ಓಪನ್ ಇರಲ್ಲ. ನೋಡಿದ್ರಲ್ವಾ ನಮ್ಮ ಓಲೋ ಬಸ್ಸಲ್ಲಿ ಹೆಂಗೆ ಕ್ಲೋಸ್ ಆಗಿರುತ್ತೆ ಅದೇ ರೀತಿಯೇ ಇದೆ. ಬನ್ನಿ ತಡ ಮಾಡದೆ ಹೋಗ್ಬಿಟ್ಟು ಜರ್ನಿನ ಶುರು ಮಾಡ್ಬಿಡವ. ಒಳಗಡೆ ಬಸ್ ಹತ್ಕೊಳ್ಳೋಣ. ಮೈಸೂರಿಂದ ಮಡಿಕೇರಿಗೆ 320 ರೂಪಾಯಿ. ಸೊ ಓಲ್ವೋ ಬಸ್ಸಲ್ಲೂ ಇಷ್ಟೇ ಇರಬೇಕು ಅನ್ಕೋತೀನಿ. ಕೆಂಪು ಬಸ್ಸಲ್ಲಿ ಬಂದು 130-135 ರೂಪಾಯಿ ಇದೆ. ಇಲ್ಲೊಂದು ಲೈಟಾಗಿ ಸ್ಕ್ಯಾಮ್ ಆಗಿದೆ. ಏನು ಅಂತ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಟಿಕೆಟ್ನ ಕರೆಕ್ಟಾಗಿ. ನಮ್ಮ KSRTC ಬಸ್ಸಲ್ಲಿ ಈ ಥರ ಸ್ಕ್ಯಾಮ್ ಏನು ಮಾಡಲ್ವಲ್ಲ ಗುರು, ಕತೆ ಹೊಡಿಬೇಡ ಅಂತಂದರೆ ನೋಡಿದ್ರ ಬೇಸಿಕ್ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು 301 ರೂಪಾಯಿ ಇದೆ. ಅದಕ್ಕೆ GST ಸೇರಿಸ್ಬಿಟ್ಟು 16 ರೂಪಾಯಿ ಹಾಕಿದ್ದಾರೆ. ಒಟ್ಟು 317 ರೂಪಾಯಿ ಆಗಬೇಕಿತ್ತು. ಆದರೆ ನಮ್ಮ ಹತ್ರ ತೊಗೊಂಡಿದ್ದ ಟಿಕೆಟ್ ಮಾತ್ರ 320 ರೂಪಾಯಿ ಚಾರ್ಜಸ್ ತೊಗೊಂಡಿದ್ದು. 3 ರೂಪಾಯಿ ರೌಂಡ್ ಆಫ್ ಅಂತೆ. 3 ರೂಪಾಯಿ ರೌಂಡ್ ಆಫ್ ಅಂದರೆ ಏನು ಹೊಸ ಟ್ಯಾಕ್ಸ್ ಅಂತಂದರೆ ಖಂಡಿತ ಟ್ಯಾಕ್ಸ್ ಅಂತೂ ಅಲ್ಲ. ನೀವೇನಾದರೂ ಮಾಲ್ಗಳು ಅಲ್ಲಿ ಇಲ್ಲಿ ಹೋಯ್ತಂದ್ರೆ ಡಿಜಿಟಲ್ ಬಿಲ್ ಮಾಡಿದಾಗ ಅಲ್ಲಿ ಪೈಸೆಗಳಿರುತ್ತೆ ಗೊತ್ತಾ, 30 ಪೈಸಾ 20 ಪೈಸಾ ಅಂತ. ಅದನ್ನು ರೌಂಡ್ ಆಫ್ ಮಾಡೋಕ್ಕೆ ಅದನ್ನ 1 ರೂಪಾಯಿ ಮಾಡ್ತಾರೆ. ಅಂದರೆ 30 ರೂಪಾಯಿ 30 ಪೈಸಾ ಇತ್ತು ಅಂದರೆ ಅದನ್ನು 31 ರೂಪಾಯಿ ಮಾಡ್ತಾರೆ. ಇಲ್ಲ 30 ರೂಪಾಯಿ ಮಾಡಿಬಿಟ್ಟು ನಮಗೆ ಚಾರ್ಜಸ್ ತೊಗೋತಾರಲ್ವಾ. ಅದೇ ರೀತಿ ಹೊರಗಡೆ ಎಲ್ಲ ಪೈಸೆಗಳು ಮಾಡ್ತು ಅಂದರೆ ಇಲ್ಲಿ ರೂಪಾಯಿಗಳನ್ನೇ ಮಾಡಿಬಿಟ್ಟಿದ್ದಾರೆ. 3 ರೂಪಾಯಿನ ರೌಂಡ್ ಆಫ್ ಮಾಡಿದ್ದಾರೆ. 317 ರೂಪಾಯಿ ಟಿಕೆಟ್ಗೆ 320 ರೂಪಾಯಿ ತೊಗೊಂಡಿದ್ದಾರೆ ರೌಂಡ್ ಆಫ್ ಮಾಡಿ. ಈ ಸರಿ ಇಲ್ಲ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಒಂದು ಟಿಕೆಟ್ಗೆ 3 ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರೆ ಈ ಬಸ್ಸಲ್ಲಿ 1000 ಜನ ಓಡಾಡ್ತಾರೆ ಡೈಲಿ. ಸೊ ಎಷ್ಟು ಎಕ್ಸ್ಟ್ರಾ ಚಾರ್ಜಸ್ ಕಲೆಕ್ಟ್ ಮಾಡ್ಕೊತಾರೆ ಅಂತ ನೀವೇ ಲೆಕ್ಕ ಹಾಕಿ. ಬಸ್ನ ಒಳಗಡೆ ಇಂಟೀರಿಯರ್ ನೋಡಿ ಈ ರೀತಿ ಕಾಣಿಸುತ್ತೆ. ಸೊ ಪ್ರತಿ ಸೀಟ್ಗೂ ಎಲ್ಲದಕ್ಕೂ AC ವೆಂಟಿಲೇಷನ್ ಇದೆ. ಸೊ ನನ್ನ ಸೀಟಿಗೆ ಮಾತ್ರ ಇಲ್ಲ, ಅದೇನಕ್ಕೆ ಅಂತ ತೋರಿಸ್ತೀನಿ ಆಮೇಲೆ ಮುಂದೆ. ಬಸ್ನ ಸೀಟಿಂಗ್ ಕೆಪಾಸಿಟಿ ಬಂದು 40+ ಇದೆ. ಸೊ ನೋಡ್ಬೋದು ಪ್ರತಿ ವಿಂಡೋದಲ್ಲೂ ನಿಮಗೆ ಹ್ಯಾಮರ್ಗಳು ಕೊಟ್ಬಿಟ್ಟು, ರೆಡ್ ಕಲರ್ ಇದೆಯಲ್ಲ ಅದು ಹ್ಯಾಮರು. ಇನ್ ಕೇಸ್ ಏನಾದ್ರು ಎಮರ್ಜೆನ್ಸಿ ಆಯಿತು ಅಂದರೆ ವಿಂಡೋನ ಬ್ರೇಕ್ ಮಾಡಿಬಿಟ್ಟು ಹೊರಗಡೆ ಹೋಗ್ಬೋದು. ಪ್ರತಿ ಸೀಟಲ್ಲೂ ಇದೆ. ನೋಡಿ 320 ರೂಪಾಯಿ ಕೊಟ್ಬಿಟ್ಟು ಬಸ್ಸಲ್ಲಿ ಜರ್ನಿ ಮಾಡ್ತಾ ಇದ್ದೀನಿ. ಇಡೀ ಬಸ್ಸಲ್ಲಿ ಎಲ್ಲ ಕಡೆ AC ವೆಂಟ್ಗಳಿದೆ. ನನ್ನ ತಲೆ ಮೇಲೆ ಮಾತ್ರ AC ವೆಂಟ್ ಇಲ್ಲ. ಸೊ ಸೆಂಟ್ರಲೈಸ್ AC ಇದೆ, ಬಟ್ ಆದರೂ ಸೆಕೆ ಆಗ್ತಾ ಇದೆ. ಏನಕ್ಕೆ ನಮಗೆ AC ವೆಂಟ್ ಇಲ್ಲ ತಲೆ ಮೇಲೆ. ಸೊ ಹಾಗಾಗಿ ಏನೋ ನನ್ನ ಸೀಟಲ್ಲಿ ಮಾತ್ರ ಇಲ್ಲ. ಏನಕ್ಕೆ ಈ ಥರ ಡಿಸೈನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇರಲಿ, ನಮ್ಮ ಮನೆ ಬರಗಳು ಸರಿ ಇಲ್ಲ. ಸೊ ಈ ಥರದ್ದೆಲ್ಲ ಆಗ್ತಾನೆ ಇರ್ತಾವೆ ನಮಗೆ. ಸೊ ಇದೆಲ್ಲ ಏನು ಹೊಸ್ತಲ್ಲ ನನಗೆ. ಬಸ್ಸು ಸೀಟೆಲ್ಲ ಫುಲ್ ಆಗಿದೆ. ಸೊ ಬೇರೆ ಕಡೆ ಎಲ್ಲೂ ಕುತ್ಕೊಳ್ಳೋಕೆ ಆಪ್ಷನ್ ಇಲ್ಲ. ಮುಂದೆ ಎಲ್ಲರೂ ಖಾಲಿ ಆಯಿತು ಅಂದರೆ ಶಿಫ್ಟ್ ಆಗೋಣ. ಸದ್ಯಕ್ಕೆ ಕ್ಯಾಬಿನ್ ರೈಡ್ ಬೇರೆ ಮಾಡಬೇಕಲ್ಲ. ಸೊ ಮುಂದೆ ಹೋಗಬೇಕಾಗುತ್ತೆ. ನೋಡಿ ಎಲೆಕ್ಟ್ರಿಕಲ್ ಬಸ್ನ ಸೀಟ್ ಹೆಂಗಿದೆ ಅಂತ. ಸೊ ಓಲೋ ಬಸ್ಗೆಲ್ಲ ಕಂಪೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಒಂದು ರೇಂಜ್ಗೆ ಇದು ಕಂಫರ್ಟಬಲ್ ಆಗಿದೆ, ಆದರೆ ಓಲೋ ಅಷ್ಟೆಲ್ಲ ಕಂಫರ್ಟಬಲ್ ಆಗಿಲ್ಲ. ಜೊತೆಗೆ ಸಸ್ಪೆನ್ಷನು ಅಷ್ಟೇ ಸಖತ್ ಹಾರ್ಡ್ ಆಗಿದೆ. ಸೊ ಹಳ್ಳಕ್ಕೆಲ್ಲ ಬಿತ್ತು ಅಂದರೆ ನಮ್ಗೆ ಫೀಲ್ ಆಗುತ್ತೆ. ಇವನ್ ರಾಜಹಂಸ ಬಸ್ಸಲ್ಲೇ ಒಂದು ಸ್ವಲ್ಪ ಸ್ಮೂತ್ ಅನಿಸುತ್ತೆ, ಇಲ್ಲ ಇನ್ನೊಂದು ಸ್ವಲ್ಪ ಹಾರ್ಡ್ ಅಂತ ಅನ್ನಿಸ್ತು ನನಗೆ. ಸೀಟಲ್ಲೇ ಹ್ಯಾಂಡ್ ರೆಸ್ಟು, ಲೆಗ್ ರೆಸ್ಟ್ ಎಲ್ಲ ಇದೆ. ನೋಡಿ ಲೆಗ್ ರೂಮ್ ಎಲ್ಲ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ವಾಟರ್ ಬಾಟ್ಲ್ ಇಡೋಕ್ಕೆ ಒಂದು ಬೆಲ್ಟ್ ಟೈಪ್ ಕೊಟ್ಟಿದ್ದಾರೆ. ಇಲ್ಲಿ ವಾಟರ್ನೆಲ್ಲ ಫ್ರೀಯಾಗಿ ಕೊಡಲ್ಲ. ಓಲೋ ಬಸ್ಗಳು ಕೆಲವು ಬಸ್ಸಲ್ಲಿ ಕೊಡ್ತಾರಲ್ವ ಆ ರೀತಿ. ಸೊ ಲೆಗ್ ರೂಮ್ ನೋಡಿ ಈ ರೀತಿ ಇದೆ. ಒಂದು ಲೆಗ್ ರೆಸ್ಟೂ ಇದೆ. ಅದ್ರ ಜೊತೆಗೆ ಸ್ವಲ್ಪ ಒಂದು ಏನೋ ಒಂದು ಪೇಪರ್ ಗೀಪರ್ ಆ ರೀತಿ ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು ಸ್ಪೇಸು ಕೊಟ್ಟಿದ್ದಾರೆ.
ನಿಮ್ಮ ಹತ್ರ ಏನಾದರೂ ಹ್ಯಾಂಡ್ ಬ್ಯಾಗ್ ಇತ್ತು ಅಂದರೆ ಅಲ್ಲಿ ಹ್ಯಾಂಗರ್ ಕೊಟ್ಟಿದ್ದಾರೆ, ಅದಕ್ಕೆ ಹ್ಯಾಂಗ್ ಮಾಡ್ಕೊಬೋದು. ಸೊ ಕಂಫರ್ಟಬಲ್ ಎಲ್ಲ ಹೆಂಗೈತೆ ಅಂದರೆ ಲೆಗ್ ರೂಮ್ ಎಲ್ಲ ನೀವು ಒಂಚೂರು ಕ್ರಾಸಾಗಿ ಕೂತ್ಕೊಂಡು ಹಿಂದ್ಗಡೆ ಏನಾರು ಸೀಟ್ನ ಬೆಂಡ್ ಮಾಡ್ಕೊಬಿಟ್ಟಿದ್ರು ಅಂದರೆ ಮಂಡಿಗೆ ತಡೆಯುತ್ತೆ. ಸೊ ಅಷ್ಟೊಂದು ಕಂಫರ್ಟಬಲ್ ಇಲ್ಲ ಓಲ್ವೋ ಕಂಪೇರ್ ಮಾಡಿದ್ರೆ. ನಾನು ಮೊದಲೇ ಹೇಳ್ದಂಗೆ ಈ ಓಲ್ವೋಗೂ ರಾಜಹಂಸಗೂ ಮಧ್ಯೆ ಕಂಪೇರ್ ಮಾಡ್ತು ಅಂದರೆ ಈ ಬಸ್ ಅಲ್ಲಿಗೆ ಬರುತ್ತೆ. ವಿಂಡೋದಿಂದ ನೋಡಿ ವ್ಯೂ ಈ ರೀತಿ ಕಾಣಿಸ್ತಾ ಇದೆ. ಸೊ ಎಲ್ಲದಕ್ಕೂ ವಿಂಡೋಗೂ ಒಂದೊಂದು ಸ್ಕ್ರೀನ್ಗಳು ಕೊಟ್ಟಿದ್ದಾರೆ ಮತ್ತು ಎಮರ್ಜೆನ್ಸಿ ಬಟನ್ ಇದೆ. ನಾನು ಮೊದಲೇ ಹೇಳ್ದಂಗೆ ಹ್ಯಾಮರ್ ಇದೆ. ಸೊ ಏನಾರು ಎಮರ್ಜೆನ್ಸಿ ಇತ್ತು ಅಂದರೆ ಬ್ರೇಕ್ ಮಾಡ್ಬೋದು. ಅಂದರೆ ಬಸ್ಸಲ್ಲಿ ಫೈರ್ ಗೀರ್ ಆಯಿತು ಏನೋ ಆಯಿತು ಅಂತ. ಮತ್ತು ಬೇರೆ ನಿಮ್ಮ ಎಮರ್ಜೆನ್ಸಿಗೆಲ್ಲ ಗ್ಲಾಸ್ನ ಬ್ರೇಕ್ ಮಾಡೋಕ್ಕಾಗಲ್ಲ. ವಿಂಡೋ ಮಾತ್ರ ದೊಡ್ಡದಾಗಿರೋದ್ರಿಂದ ಒಳ್ಳೆ ವ್ಯೂ ಕಾಣಿಸುತ್ತೆ ಹೊರಗಡೆಯಿಂದ. ನಾನು ಬ್ಯಾಕ್ ಸೈಡು ಮೋಟ್ರನ್ನ ಎಲ್ಲಿ ಮೌಂಟ್ ಮಾಡಿದ್ದಾರೆ ಕರೆಕ್ಟಾಗಿ ಅದೇ ಜಾಗದಲ್ಲಿ ಕೂತಿದ್ದೀನಿ. ಸೊ ಅದು ಮೋಟ್ರದ್ದು ಸೌಂಡು ಕಂಟಿನ್ಯೂಸ್ ಆಗಿ ನಿಮಗೆ ಕೇಳಿಸ್ತಾನೆ ಇರುತ್ತೆ. ಬ್ರೇಕಿಂಗ್ ಸೌಂಡು ಮತ್ತು ಮೋಟ್ರ್ ಸೌಂಡ್ ಎಲ್ಲ ಒಂಥರ ಡಿಸ್ಟರ್ಬ್ ಆಗುತ್ತೆ. ನಾರ್ಮಲ್ ಇಂಜಿನಲ್ಲಿ ಬರುತ್ತಲ್ಲ ಆ ರೀತಿ ಸೌಂಡು ಬರಲ್ಲ. ಈ ಮನೆಗಳಲ್ಲಿ ಒಂದು ಸೌಂಡ್ ಆಗ್ತು ಅಂದರೆ ಜಿರಳೆ ಬರಲ್ಲ, ಇಲ್ಲಿ ಬರಲ್ಲ ಅಂತೇಳಿ ಒಂದು ಮಾಡ್ತಾ ಇರ್ತಾರೆ ನೋಡಿ, ಗೀ ಅಂತ ಏನೇನೋ ಸೌಂಡ್ ಬರ್ತಾ ಇರುತ್ತಲ್ಲ ಅದೇ ರೀತಿ ಸೌಂಡ್ ಬರ್ತಾ ಇರುತ್ತೆ. ಹಿಂದ್ಗಡೆ ಕೂತ್ಕೊಂಡ್ರೆ ಅದು ಸ್ವಲ್ಪ ಇರಿಟೇಟ್ ಆಗುತ್ತೆ. ಕಿವಿಗೆ ಏನಾರು ಇಯರ್ಫೋನ್ ಆ ರೀತಿ ಆಗಿ ಕೂತ್ಕೊಬೇಕು. ಮುಂದ್ಗಡೆ ಆದರೆ ಆ ಥರ ಸೌಂಡ್ ಏನು ಬರಲ್ಲ. ಸೊ ಹಿಂದ್ಗಡೆ ಕೂತ್ಕೊಂಡವರು ಇದನ್ನು ಅನುಭವಿಸಲೇಬೇಕು. ಒಂದು 4-5 ರೋಡ್ ಏನು ಹಿಂದ್ಗಡೆ ಕೂರ್ತಾರೆ ಅವ್ರಿಗೆ ಈ ಸೌಂಡ್ ಅಂತೂ ಕಂಟಿನ್ಯೂಸ್ ಆಗಿ ಇದ್ದೇ ಇರುತ್ತೆ. ನನ್ನ ಸೀಟಲ್ಲಿ AC ವೆಂಟು ಲೈಟ್ ಯಾವುದೂ ಇಲ್ಲ. ಸೊ ಸದ್ಯಕ್ಕೆ ಮುಂದ್ಗಡೆ ಇರೋ ಸೀಟಲ್ಲಿ ಪ್ರೆಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಲೈಟೆಲ್ಲ ಸಖತ್ತಾಗಿ ಬ್ರೈಟಾಗಿ ಬರ್ತಾ ಇದೆ. AC ಅಷ್ಟೇ ವೆಂಟ್ಗೆ ಕೈ ಹಾಕ್ತು ಅಂದರೆ ಕೂಲಿಂಗಾಗಿ ಬರ್ತಾ ಇದೆ. ಸೊ ಅಷ್ಟೇ ನನ್ನ ತಲೆ ಮೇಲೆ ಇದ್ದಿದ್ರೆ ಆರಾಮಾಗಿ ಜರ್ನಿ ಮಾಡ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ. ನೋಡಿ ಟಿವಿನ ಮುಂದೆ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ. ಪ್ರತಿ ಸೀಟಲ್ಲಿ USB ಚಾರ್ಜಿಂಗ್ ಪೋರ್ಟ್ ಇದೆ ನೋಡಿ. ಒಂದು 1 ಆಂಪ್ಸ್ ಇದೆ, ಇನ್ನೊಂದು 2.1 ಆಂಪ್ಸ್ ಇದೆ, 5 ವೋಲ್ಟ್ಸ್ ಔಟ್ಪುಟ್ ಇದೆ. ಸೀಟ್ನ ಬೆಂಡ್ ಮಾಡೋಕ್ಕೆ ನೋಡಿ ಈ ಥರದ್ದು ಒಂದು ಲಿವರ್ ಕೊಟ್ಟಿದ್ದಾರೆ. ಸಕ್ಕ ಸ್ಮೂತ್ ಆಗಿದೆ, ಆರಾಮಾಗಿ ಈಸಿಯಾಗಿ ಬೆಂಡ್ ಮಾಡ್ಕೊಬೋದು. ಬಸ್ನ ಬ್ಯಾಕ್ ಸೈಡ್ ಕೂತ್ಕೊಂಡೆ ಒಂದು ಇರಿಟೇಟ್ ಆಗೋ ಸೌಂಡ್ ಬರುತ್ತೆ ಅಂತಂದಲ್ವಾ. ಸೊ ಆ ಸೌಂಡ್ನ ಕೇಳಿಸ್ಕೊಳ್ಳಿ, ಎಷ್ಟೊಂದು ಇರಿಟೇಟ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಕುಶಾಲನಗರ ದಾಟಾಯಿತು. ಸೊ ನೋಡಿ ಕುಶಾಲನಗರ ದಾಟ್ತು ಅಂದರೆ ನಿಮಗೆ ಬೆಟ್ಟ ಗುಡ್ಡ ಘಾಟ್ ಸೆಕ್ಷನ್ ಎಲ್ಲ ಶುರು ಆಗುತ್ತೆ. ಅದಕ್ಕೆ ಕ್ಯಾಬಿನ್ ರೈಡ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಂದಾಯಿತು. ಬನ್ನಿ ನಮ್ಮ ಡ್ರೈವರನ್ನ ಹೆಂಗೆ ರೈಡ್ ಮಾಡ್ತಾರೆ ಗಾಡಿನ ಅಂತ ನೋಡವ. ಈ ಬಸ್ಗೆ ಡ್ರೈವರ್ಗಳು ಬಂದು ನಮ್ಮ KSRTC ಡ್ರೈವರ್ಗಳು ಇರಲ್ಲ, ಕಂಪ್ನಿಯಿಂದನೇ ಡ್ರೈವರ್ಗಳನ್ನ ಪ್ರೊವೈಡ್ ಮಾಡಿಬಿಟ್ಟಿರ್ತಾರೆ. ಕಂಡಕ್ಟ್ರು ಮಾತ್ರ KSRTC ಕಡೆಯಿಂದ ಇರ್ತಾರೆ. ಸೊ ಇವ್ರು ಇದಕ್ಕೆ ಮಾತ್ರ ಟ್ರೈನ್ಡ್ ಆಗಿರ್ತಾರೆ ಎಲೆಕ್ಟ್ರಿಕಲ್ ಬಸ್ಗೆ. ಸೊ ಆ ಕಂಪ್ನಿಯಿಂದನೇ ಈ ಎಲೆಕ್ಟ್ರಿಕಲ್ ಬಸ್ನ ಸಂಪೂರ್ಣ ಮೇಂಟೆನೆನ್ಸ್ ಏನಿದೆ ಅದನ್ನು ಈ ಕಂಪ್ನಿಯಿಂದನೇ ನೋಡ್ಕೋತಾರೆ. ಯಾರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಅದೇ ಕಂಪ್ನಿಯವ್ರು ನೋಡ್ಕೋತಾರೆ. KSRTC ಅವರು ಕಿಲೋಮೀಟ್ರಿಗೆ ಇಷ್ಟು ಅಂತ ಅವ್ರಿಗೆ ಪೇ ಮಾಡಿಬಿಡ್ಬೇಕಷ್ಟೇ. ಸೊ ಡ್ರೈವರನ್ನ ಇವಾಗ ಘಾಟ್ ಸೆಕ್ಷನ್ ಹೊಡಿತವ್ರೆ. ಬನ್ನಿ ರೈಡ್ನ ಮಾಡೋಣ. ಸಕ್ಕದಾಗಿದೆ ವ್ಯೂ ನೋಡಿ. ಸೊ ಮಡಿಕೇರಿಯಲ್ಲೂ ಮಳೆ ಇಲ್ಲ, ನಮ್ಮೂರಲ್ಲೂ ಮಳೆ ಇಲ್ಲ. ಸೊ ಏನು ಕತೆ ಆಗುತ್ತೆ ಈ ವರ್ಷ ಗೊತ್ತಿಲ್ಲ. ಆಲ್ಮೋಸ್ಟ್ ಬರಗಾಲಕ್ಕೆ ಬಂದು ನಿಂತ್ಕೊಬಿಟ್ಟಿದ್ವಿ. ಮಳೆಗಾಲ ಇನ್ನೂ ಇದೆ, ನೋಡೋಣ ಮಳೆರಾಯ ಕೈ ಕೊಡದೆ ಹಿಂಗಾರು ಮಳೆ ಉಯಿಸ್ಬಿಟ್ಟು ಒಂದಷ್ಟು ಡ್ಯಾಮ್ಗಳನ್ನೆಲ್ಲ ತುಂಬಿಸ್ಬಿಟ್ರೆ ಸಖತ್ ಹೆಲ್ಪ್ ಆಗುತ್ತೆ. ಬನ್ನಿ ನಮ್ಮ ಡ್ರೈವರನ್ನ ಸಖತ್ ಪ್ಯಾಷನಾಗಿ ಸ್ಟೇರಿಂಗ್ ತಿರುಗಿಸ್ತವ್ರೆ. ಅವ್ರನ್ನ ಡ್ರೈವ್ನ ಎಂಜಾಯ್ ಮಾಡ್ಕೊಂಡು ಮಡಿಕೇರಿಗೆ ಹೋಗಿ ರೀಚ್ ಆಗವ. ಒಳ್ಳೆ ವ್ಯೂ ಅಂತೂ ಇದ್ದೇ ಇದೆ ಮುಂದ್ಗಡೆ. ಘಾಟ್ ಸೆಕ್ಷನ್ನು ಅಪ್ಪು ಇದೆ, ಆದ್ರೂ ಒಂಚೂರು ಗಾಡಿದು ಪಿಕಪ್ ಕಡಿಮೆ ಆಗಿಲ್ಲ, ಸಕ್ಕದ ಹೋಗ್ತಾ ಇದೆ. ಎಲೆಕ್ಟ್ರಿಕಲ್ ಬಸ್ಸಲ್ಲಿ ಹೋಗ್ತಾ ಇದೀವಿ ಅಂತ ಅನ್ನಿಸ್ತಾನೆ ಇಲ್ಲ. ಈವನ್ ನಮ್ಮ ಕೆಂಪಸ್ಸಲ್ಲಾದರೆ ಸ್ಪೀಡ್ ಲಾಕ್ ಎಲ್ಲ ಮಾಡಿಬಿಟ್ಟಿರ್ತಾರೆ, ಪಿಕಪ್ ಎಲ್ಲ ಕಡಿಮೆ ಇರುತ್ತೆ ಹಳೆ ಬಸ್ಗಳೆಲ್ಲ ಆದರೆ. ಇದು ಮಾತ್ರ ಸಖತ್ ಪಿಕಪ್ಪಲ್ಲಿ ಹೋಗ್ತಾ ಇದೆ. ಓಲೋ ಬಸ್ಸೆಲ್ಲ ಏನು ಪಿಕಪ್ ತೊಗೊಳುತ್ತೆ. ಸೊ ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಓಲೋದೆಲ್ಲ ಸ್ಪೀಡೆಲ್ಲ ಲಾಕ್ ಮಾಡಿಬಿಟ್ಟಿರ್ತಾರೆ. ಸೊ ಇದರೆಲ್ಲ ಆ ರೀತಿ ಮಾಡಿದ್ದಾರೆ ಏನೋ ಅಂತ ಗೊತ್ತಿಲ್ಲ. ಆದರೆ ಮೈಸೂರು ಬೆಂಗಳೂರು ರೋಡಲ್ಲೆಲ್ಲ ನೋಡಿದ್ದೀನಿ 100, 120 ಎಲ್ಲ ಚೆಚ್ಚುತ್ತಾ ಇರ್ತಾರೆ. ಸೊ ಏನು ಲಾಕ್ ಗೀಕ್ ಏನಿಲ್ಲ ಅನಿಸುತ್ತೆ. ಬಟ್ ಪಿಕಪ್ ಮಾತ್ರ ಅಲ್ಟಿಯಾಗಿದೆ ಬಿಡಿ. ಅಲ್ಲೇನೋ ಫ್ಲ್ಯಾಟ್ ರೋಡು, ಇಲ್ಲಂತೂ ಸ್ವಲ್ಪ ಘಾಟು ಅಪ್ಪೇನೋ ಇದ್ರೂ ಸಕ್ಕದಾಗಿ ಹೋಗ್ತಾಯಿದೆ. ಒಂದು ಚೂರು ಒಂದು ಸಣ್ಣದಾಗೂ ಪಿಕಪ್ ಡ್ರಾಪ್ ಆಗ್ತಿಲ್ಲ. ನೋಡಿ ಬಸ್ನ ಕಂಟ್ರೋಲ್ ಯೂನಿಟ್ ಅಲ್ಲ, ಡ್ರೈವು, ನ್ಯೂಟ್ರಲ್ಲು, ರಿವರ್ಸು 3 ಬಟನ್ ಇರೋದು. ಸೊ ಮುಂದ್ಗಡೆ ಹೋಗಬೇಕು ಅಂದರೆ ಡ್ರೈವ್ ಪ್ರೆಸ್ ಮಾಡಬೇಕು, ನ್ಯೂಟ್ರಲ್ಲು ಇಲ್ಲ ರಿವರ್ಸು ಬಟನ್ ಪ್ರೆಸ್ ಮಾಡ್ಬಿಡೋದು ಅಷ್ಟೇ. ಇದಕ್ಕೆ ಕ್ಲಚ್ಚು ಗೇರು ಆ ರೀತಿದೆಲ್ಲ ಏನೂ ಬರಲ್ಲ. ಡ್ರೈವರು ಒಂದೇ ಕಾಲಲ್ಲಿ ಡ್ರೈವ್ ಮಾಡ್ಬೋದು. ಸೊ ನೋಡಿ CCTVಗೆ ಮಾನಿಟ್ರ್ ಇದೆ, ಅದ್ರ ಜೊತೆಗೇ ಲೈಟಿಂಗ್ ಬಟನ್ನು ಅದು ಇದು ಅಂತ ಸ್ವಿಚ್ಗಳೆಲ್ಲ ಇದೆ. AC ಕಂಟ್ರೋಲ್ ಮಾಡೋಕ್ಕೆ AC ಕಂಟ್ರೋಲ್ ಯೂನಿಟ್ ಇದೆ. ಬಸ್ನ ಟಾಪ್ ಸ್ಪೀಡ್ ಎಷ್ಟು ಹೋಗುತ್ತೆ ಅಂತ ನೋಡಬೇಕು. ಸೊ ಸ್ಕ್ರೀನಲ್ಲಿ ನೋಡಿ ಕಾಣಿಸ್ತಾ ಇದೆಯಾ. ಸೊ ಘಾಟ್ ಸೆಕ್ಷನ್ ಆಗಿಂದ ನಿಧಾನಕ್ಕೆ ಹೋಗ್ತಾ ಇದೆ. ಟಾಪ್ ಸ್ಪೀಡ್ ಬಂದು 140 ಕಿಲೋಮೀಟರ್ವರೆಗೂ ಟಾಪ್ ಸ್ಪೀಡ್ ಹೋಗ್ಬೋದಂತೆ. ಸೊ ಗೊತ್ತಿಲ್ಲ ಎಷ್ಟಕ್ಕೆ ಲಾಕ್ ಮಾಡಿದ್ದಾರೆ ಅಂತ. ಒಂದು 100, 110, 120ಗೆಲ್ಲ ಲಾಕ್ ಮಾಡಿರ್ಬೋದು ಅಂತ ಅನಿಸುತ್ತೆ. ಡ್ರೈವರ್ ಅವರು ಸ್ಟೇರಿಂಗ್ ತಿರ್ಸೋದ್ರಲ್ಲೇ ಗೊತ್ತಾಗ್ತಾ ಇದೆ ಸ್ಟೇರಿಂಗ್ ಸಕ್ಕ ಸ್ಮೂತಾಗಿದೆ ಅಂತ. ಸೊ ನೋಡಿ ಯಾವ ರೇಂಜಲ್ಲಿ ತಿರುಗಿಸ್ತವ್ರೆ ಅಂತ.
ಫೈನಲಿ ಮಡಿಕೇರಿ ಸಿಟಿಗೆ ಬಂದಾಯಿತು. ಈ ಜಾಗ ನೋಡಿ ಮುಂದೆ ತೋರಿಸ್ತಾ ಏನಿಲ್ಲ, ಇಲ್ಲೊಂದು ನಮ್ಮ ದೇಶದ ಮುಖ್ಯವಾದ ವ್ಯಕ್ತಿಯ ಒಂದು ಸ್ಟ್ಯಾಚು ಇತ್ತು. ಅದು ಯಾವ ಸ್ಟ್ಯಾಚು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ ಮಡಿಕೇರಿ ಸಿಟಿಗೆ ಎಂಟ್ರಿ. ಇಲ್ಲೂ ಒಂದು ಚೂರು ಮಳೆ ಇಲ್ಲ. ಗೊತ್ತಿಲ್ಲ ಈ ವರ್ಷ ಏನೇನೆಲ್ಲ ಕತೆ ಆಗ್ಬೋದು ನೀರಿಗೆ ಪರದಾಟಗಳು ಅಂತ. ಮೈಸೂರಲ್ಲಿ 8:50 ಬಸ್ ಹತ್ತಿದ್ದು ಕರೆಕ್ಟಾಗಿ ಇವಾಗ 11:20 ಮಡಿಕೇರಿಗೆ ರೀಚ್ ಆದಾಗ 2:15 ಗಂಟೆ ಟೈಮ್ ಆಯಿತು. ಸುಮಾರು ಒಂದು 120 125 ಕಿಲೋಮೀಟರ್ ಇದೆ ಮಡಿಕೇರಿ ಮೈಸೂರಿಂದ. ಲೈಫಲ್ಲೇ ಫಸ್ಟು ಎಲೆಕ್ಟ್ರಿಕಲ್ ಬಸ್ಸಲ್ಲಿ ಜರ್ನಿ ಮಾಡಿದ್ದು. ಫೈನಲಿ ಮಡಿಕೇರಿ ಬಸ್ ಸ್ಟ್ಯಾಂಡ್ ಬಂತು. ಇವಾಗ ಇಳಿಯೋ ಟೈಮ್ ಆಯಿತು. ಸೊ ನೀವೇನಾದರೂ ಎಲೆಕ್ಟ್ರಿಕಲ್ ಬಸ್ಸಲ್ಲಿ ಜರ್ನಿ ಮಾಡಿದರೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ. ಸೊ ಫ್ರಂಟಲ್ಲಿ ಯಾವುದೇ ನಾಯ್ಸ್ ಇಲ್ಲ, ಬ್ಯಾಕ್ ಸೈಡ್ ಕೂತ್ಕೊಂತು ಅಂದರೆ ಒಂಥರ ವಿಚಿತ್ರವಾದ ನಾಯ್ಸ್ ಬರುತ್ತೆ, ಅದನ್ನು ತಡ್ಕೋಬೇಕಾಗುತ್ತೆ. ಓಲೋ ಬಸ್ಸಲ್ಲಿ ಜರ್ನಿ ಮಾಡಿದಷ್ಟು ಕಂಫರ್ಟಬಲ್ ಅಂತ ಅನ್ಸಲ್ಲ. ಅದು ಹಿಂದ್ಗಡೆ ಕೂತ್ಕೊಂಡ್ಬಿಟ್ರಂತೂ ಸಸ್ಪೆನ್ಷನ್ನು ಓಲೋ ಬಸ್ಗೂ ಇದಕ್ಕೆ ಕಂಪೇರ್ ಮಾಡೋಕ್ಕೆ ಆಗಲ್ಲ ಬಿಡಿ. ಸೊ ಮಿಡಲಲ್ಲಿ ಕೂತ್ಕೊಂಡ್ರೆ ಓಕೆ ಅಂತ ಅನ್ನಿಸ್ಬೋದು. ಸೀಟಿಂಗ್ ಎಲ್ಲ ಚೆನ್ನಾಗಿದೆ. ಮೈಸೂರಲ್ಲಿ ಒಂದ್ಸಲಿ ಚಾರ್ಜ್ ಹಾಕೋಬೇಕಾ? ಬೆಂಗಳೂರಿಂದ ಮೈಸೂರು ಹೊರಡ್ಬಿಡ್ಬೋದಾ? ನೀವು ಬೆಂಗಳೂರಿಂದ ಬಂದಿದ್ದಾ? ಹಾಂ, ಮಡಿಕೇರಿ ಚಾರ್ಜ್ ಹಾಕ್ತೀರಾ? ಸಿಂಗಲ್ ಚಾರ್ಜರಲ್ಲೇ ಬಂದುಬಿಡ್ಬೋದಾ ಬೆಂಗಳೂರಿಂದ ಇಲ್ಲಿಗೆ? ಎಷ್ಟು ಕಿಲೋಮೀಟ್ರ್ ಕೊಡುತ್ತೆ ರೇಂಜು? 300? ಓ, ನಾನು 200 ಅಂದ್ಕೊಂಡಿದ್ದೆ. ಇಲ್ಲಿಗೆ ಬರೋಕ್ಕೆ ಎಷ್ಟು, ಒಂದು 250 ಆಗುತ್ತಾ? ಬೆಂಗಳೂರಿಂದ ಇಲ್ಲಿಗೆ 250 ಅಲ್ವಾ? ಇಲ್ಲ, ಇದು ಕಿಲೋಮೀಟ್ರು ಜಾಸ್ತಿ ಆಗುತ್ತೆ. 250 260ವರೆಗೂ ಆಗ್ಬೋದು ಅನ್ಕೋ. ಸೆಟ್ಲೈಟಿಂದ ಬರೋದಲ್ವಾ? ಹಾಂ, ಮೆಜೆಸ್ಟಿಕ್ಕಿಂದನಾ? ಇಲ್ಲಿ ಬಸ್ ಸ್ಟಾಪಲ್ಲ ಇದೆಯಾ ಚಾರ್ಜಿಂಗು? ಡಿಪೋಗೆ ಬರಬೇಕು. ಮತ್ತೆ ಎಷ್ಟು ಅವರ್ ಚಾರ್ಜಿಂಗು? 1 ಅವರಾ? 2 ಅವರ್ ಫುಲ್ ಚಾರ್ಜ್ ಆಗಿಬಿಡುತ್ತೆ. ಹಾಂ ಹಾಂ. ತಿರ್ಗಾ ರಿಟರ್ನ್ ಬೆಂಗಳೂರು 2:30 ಇಲ್ಲಿಂದನಾ? ನಂತರ ನಿಮಗೂ ಇ ವಿ ವೆಹಿಕಲ್ಗಳೇನಾದ್ರು ಇಷ್ಟ ಆಯಿತು ಅಂದರೆ ಈ ಬಸ್ಸಲ್ಲಿ ಬಂದರೆ ಅದೇನೋ ಒಂಥರ ಖುಷಿ ಕೊಡುತ್ತೆ. ಸೊ ಜೊತೆಗೇ ಒಂದು ಪ್ರೌಡ್ ಮೂಮೆಂಟ್. ಇಷ್ಟು ದೂರ ನಾವೇನು ಟ್ರಾವೆಲ್ ಮಾಡ್ಕೊಂಬಂದಿದ್ವಿ, ಇದರಲ್ಲಿ 0 ಪೊಲ್ಯೂಷನಲ್ಲಿ ಬಂದಿದ್ವಿ. ಸೊ ಪ್ರಕೃತಿಗೆ ನಮ್ಮ ಕಡೆಯಿಂದ ಯಾವುದೇ ಹಾನಿಯಾಗದೆ ಬಂದಿದ್ವಿ. ಈ ಡ್ರೈವರನ್ನು ಡೈಲಿ 600 ಕಿಲೋಮೀಟರ್ ಬಸ್ನ ಡ್ರೈವ್ ಮಾಡ್ತಾರೆ. ನಿಜವಾಗ್ಲೂ ಸೇಫಾಗಿ ಸೂಪರಾಗಿ ಬಸ್ನ ತೊಗೊಂಬಂದರು. ಅದು ಆನ್ ಟೈಮಲ್ಲೇ ಬಂತು ಬಸ್ಸು. ಸೊ ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಮಿಸ್ ಮಾಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡ್ಕೊಳ್ಳಿ. ಈ ಎಲೆಕ್ಟ್ರಿಕಲ್ ಬಸ್ಸು ಚಾರ್ಜ್ನ ಇರಿಸ್ಕೊಳಕ್ಕೆ ಹೋಗ್ತಾ ಇದೆ. ಸೊ ನಾನಿವಾಗ ಚಾರ್ಜ್ನ ಇಳಿಸ್ಕೊಳಕ್ಕೆ ಹೋಗ್ತಾಯಿನಿ, ಅಂದರೆ ಕೆಲಸಕ್ಕೆ ಹೋಗ್ತಾಯಿನಿ. ಸೊ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.